ಗೌರ್ಮೆಂಟ್ ಜಾಬ್ಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಇಲ್ಲಿ ಕಾಣ್ತಿರ್ತಕ್ಕಂಥ ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಆಲ್ ನೋಟಿಫಿಕೇಷನ್ಸ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳೋದ್ರಿಂದ ನಾವು ಹಾಕುವಂಥ ಎಲ್ಲ ರೀತಿಯಾದಂಥ ಜಾಬ್ ವಿಡಿಯೋಸ್ಗಳನ್ನು ನೀವು ಪಡೆಯಬಹುದು. ಸ್ನೇಹಿತರೆ, ಬ್ರಾಡ್ಕಾಸ್ಟ್ ಇಂಜಿನಿಯರಿಂಗ್ ಕನ್ಸಲ್ಟೆನ್ಸ್ ಇಂಡಿಯಾ ಲಿಮಿಟೆಡ್, ಇದೊಂದು ಸೆಂಟ್ರಲ್ ಗೌರ್ಮೆಂಟ್ ಕಂಪ್ನಿ ಆಗಿದ್ದು, ಇದರಲ್ಲಿ ಐ ಟಿ ಐದವರಿಗೆ ನೇಮಕ ಮಾಡ್ತಾ ಇದ್ದಾರೆ. ಈ ಒಂದು ಐ ಟಿ ಐ ಹಾಗೂ ಡಿಪ್ಲೊಮಾದವರಿಗೆ ಏನು ನೇಮಕ ಮಾಡ್ತಾ ಇದ್ದಾರೆ ಅದು ಪ್ಯೂರ್ಲಿ ಕಾಂಟ್ರಾಕ್ಟ್ ಬೇಸ್ ಆಗಿದೆ. ಇಲ್ಲಿ ನೋಡಿ, ಇದು ಪ್ಯೂರ್ಲಿ ಕಾಂಟ್ರಾಕ್ಟ್ ಬೇಸಿಸ್ ಫಾರ್ ಡಿಪ್ಲಾಯ್ಮೆಂಟ್ ಇನ್ ಆಫೀಸ್ ಆಫ್ ಸಿಮೆಂಟ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಲಿಮಿಟೆಡ್, ಅಂದರೆ ಸಿ ಸಿ ಐ ಅಲ್ಲಿ ನಿಮಗೆ ಹಾಕ್ತಾರೆ. ಅದೊಂದು ಕಾರ್ಪೊರೇಷನ್ ಆಫ್ ಇಂಡಿಯಾ ಲಿಮಿಟೆಡ್ ಇದ್ದು ಅದರಲ್ಲಿ ನಿಮ್ಮನ್ನು ಪ್ಲೇಸ್ ಮಾಡ್ತಾರೆ ಜಾಬ್ ಮಾಡೋದಕ್ಕೆ. ಬನ್ನಿ, ವೇಕೆನ್ಸೀಸ್ ಅನ್ನ ಇಲ್ಲಿ ನೋಡೋಣ. ಪ್ಲೇಸ್ ಆಫ್ ಪೋಸ್ಟಿಂಗ್ ಫಸ್ಟ್ ನೋಡ್ಬಿಡೋಣ. ಇದು ಬಂದು ಸಿಮೆಂಟ್ ಫ್ಯಾಕ್ಟರಿ ಪಿ ಓ ರಾಜ್ಬನ್ ತೆಹಸಿಲ್ ಪೊಂಟಾ ಸಾಹೇಬ್ ಸಿರ್ಮೂರ್ ಹಿಮಾಚಲ್ ಪ್ರದೇಶ್, ಇಲ್ಲಿ ತಮ್ಮನ್ನ ಡಿಪ್ಲಾಯ್ ಮಾಡಲಾಗುತ್ತೆ. ಮತ್ತೆ ಪೋಸ್ಟ್ ಬಂದ್ಬಿಟ್ಟು ಫಿಟರ್, ಇವರಿಗೆ ಸೆಮಿ ಸ್ಕಿಲ್ ಕ್ಯಾಟಗರಿ ಮೂರು ಖಾಲಿ ಇದಾವೆ. ಕ್ವಾಲಿಫಿಕೇಶನ್ ಐ ಟಿ ಐ ಫಿಟರ್ ಆಗಿರಬೇಕು. ಇನ್ನು ಸ್ಯಾಲ್ರಿ 15,418 ರೂಪಾಯಿ. ವೆಲ್ಡರ್ ಅವರಿಗೆ ಐ ಟಿ ಐ ವೆಲ್ಡರ್ ಸ್ಯಾಲ್ರಿ ಸೇಮ್ ಇದೆ, 15,418. ಪ್ಲಂಬರ್ ಅವರಿಗೂ ಒಂದು ಪೋಸ್ಟ್ ಇದೆ, ಇಲ್ಲಿ ಐ ಟಿ ಐ ಪ್ಲಂಬರ್ ಆಗಿರಬೇಕು, 15,418 ಸ್ಯಾಲ್ರಿ. ಇನ್ಸ್ಟ್ರೂಮೆಂಟ್ ಮೆಕ್ಯಾನಿಕ್ ಸೆಮಿ ಸ್ಕಿಲ್ಡ್ ಎರಡು ಪೋಸ್ಟ್ ಇದೆ, ಐ ಟಿ ಐ ಇನ್ನು ಇನ್ಸ್ಟ್ರೂಮೆಂಟ್ ಮೆಕ್ಯಾನಿಕ್ ಆಗಿರಬೇಕು, ಸ್ಯಾಲ್ರಿ ಬಂದ್ಬಿಟ್ಟು ಸೇಮ್. ಇನ್ನು ಎಲೆಕ್ಟ್ರಿಷಿಯನ್ ಸೆಮಿ ಸ್ಕಿಲ್ಡ್ ಎರಡು ಪೋಸ್ಟ್ಗಳಿದ್ದಾವೆ, ಐ ಟಿ ಐ ಎಲೆಕ್ಟ್ರಿಷಿಯನ್ ಆಗಿರಬೇಕು, 15,418. ಇನ್ನು ಡಿ ಒ ಇದು ಒಂದು ಹೈಲಿ ಸ್ಕಿಲ್ಡ್ ಆಗಿದ್ದು ಒಂದು ಪೋಸ್ಟ್ ಇದೆ, ಇದಕ್ಕೆ ತಾವು ಡಿಪ್ಲೊಮಾ ಅಥವಾ ಡಿಗ್ರಿ ಇನ್ ಸಿವಿಲ್ ಇಂಜಿನಿಯರಿಂಗ್ 2 ಇಯರ್ಸ್ ಆಫ್ ಎಕ್ಸ್ಪೀರಿಯನ್ಸ್ ಇರಬೇಕು, ಒಂದು ಸಿಮಿಲರ್ ಫೀಲ್ಡಲ್ಲಿ. ಅದರ ಸ್ಯಾಲ್ರಿ ಬಂದುಬಿಟ್ಟು ಸ್ವಲ್ಪ ಜಾಸ್ತಿ ಇದೆ, 19,864 ರೂಪಾಯಿ. ಅಂದರೆ ಟೋಟಲ್ ಆಗಿ 11 ಪೋಸ್ಟ್, ಐ ಟಿ ಐ ಹಾಗೂ ಡಿಪ್ಲೊಮಾ ಎರಡು ಕನ್ಸಿಡರ್ ಮಾಡಿದರೆ ಟೋಟಲ್ ಆಗಿ 11 ಪೋಸ್ಟ್ಗಳಿದ್ದಾವೆ. ಪ್ಲೇಸ್ ಬಂದುಬಿಟ್ಟು ಹಿಮಾಚಲ ಪ್ರದೇಶದಲ್ಲಿ ಡಿಪ್ಲೊಮಾ ಮಾಡ್ತಾರೆ. ಇದೊಂದು ಪ್ಯೂರ್ಲಿ ಕಾಂಟ್ರಾಕ್ಟ್ ಬೇಸ್ಡ್ ಜಾಬ್ ಆಗಿದ್ದು, ತಾವು ಎಷ್ಟು ಇದ್ರೆ ಸ್ವಲ್ಪ ದಿವಸದ ಮಟ್ಟಿಗೆ ನಾವು ಈ ಒಂದು ಕಾಂಟ್ರಾಕ್ಟ್ ಬೇಸ್ ಮಾಡಬೇಡಣಪ್ಪ ಅಂತ ಅನ್ನೋದು ಅಂಥವ್ರು ಇದನ್ನು ಅಪ್ಲೈ ಮಾಡಬಹುದು. ಇಲ್ಲಿ ನೋಡಿ, ಇವ್ರು ಏನು ಕೊಟ್ಟಿದ್ದಾರೆ ಅಂದರೆ, ಇದು ಒಂದು ಸೆಂಟ್ರಲ್ ಗೌರ್ಮೆಂಟ್ ಜಾಬ್ ಆಗಿದೆ ಅಂದರೆ ಯಾರಾದರೂ ಅಪ್ಲೈ ಮಾಡ್ಬೋದು. ಆದರೆ ಪ್ರಿಫರೆನ್ಸ್ ಏನು ಮಾಡ್ತಾರೆ ಅಂದರೆ, ಲೋಕಲ್ ಕ್ಯಾಂಡಿಡೇಟ್ಸ್ ಅವರಿಗೆ ಕೊಡ್ತೀನಿ ಅಂತ ಹೇಳಿದ್ದಾರೆ. ನೀವೇನಾದ್ರು ಲೋಕಲ್ ಕ್ಯಾಂಡಿಡೇಟ್ಸ್ ಮುಂದಗಡೆ ತಮ್ಮ ಟೆಕ್ನಿಕಲ್ ಸ್ಕಿಲ್ಸು ಹಾಗೆ ನಾಲೆಜನ್ನು ಚೆನ್ನಾಗಿ ತೋರಿಸಿದ್ರೆ, ಅವ್ರಿಗಿಂತ ತಾವು ಟ್ಯಾಲೆಂಟೆಡ್ ಆಗಿದ್ದರೆ ತಮ್ಮನ್ನು ಇಲ್ಲಿ ಆಯ್ಕೆ ಮಾಡಬಹುದು. ಇನ್ನು ಈ ಒಂದು ಆಯ್ಕೆ ಮಾಡೋದಕ್ಕೆ ಇದು ಆಫ್ಲೈನ್ ಆಗಿ ತಾವು ಒಂದು ಅಪ್ಲಿಕೇಶನನ್ನು ಹಾಕಬೇಕಾಗುತ್ತೆ. ಆ ಒಂದು ಅಪ್ಲಿಕೇಶನ್ ಫಾರ್ಮು ಈ ರೀತಿಯಾಗಿದೆ, ಇಲ್ಲಿದೆ ನೋಡಿ. ಹಾಂ, ಇದೊಂದು ಅಪ್ಲಿಕೇಶನ್ ಫಾರ್ಮು, ಇದು ಬ್ರಾಡ್ಕಾಸ್ಟ್ ಇಂಜಿನಿಯರಿಂಗ್ ಕನ್ಸಲ್ಟೆಂಟ್ಸ್ ಇಂಡಿಯಾ ಲಿಮಿಟೆಡ್ ಅಂತ ಇಲ್ಲಿ ತಮ್ಮ ಫೋಟೋ ಬರುತ್ತೆ. ಅದಾದಮೇಲೆ ಕೇಳಿರ್ತಕ್ಕಂಥ ಇನ್ಫಾರ್ಮೇಷನ್ನು, ನಿಮ್ಮದು ಯಾವ ಪೋಸ್ಟಿಗೆ ಅಪ್ಲೈ ಮಾಡ್ತಿದ್ದೀರಾ, ಹೆಸರು ಏನಿದೆ, ಮತ್ತು ನಿಮ್ಮ ಫಾದರ್ ಹೆಸರು, ಡೇಟ್ ಆಫ್ ಬರ್ತು, ಆಧಾರ್ ನಂಬರ್ ಅಂತೂ ಕಂಪಲ್ಸರಿ ಆಗಿದೆ ಇವಾಗ, ಮತ್ತು ಇ ಎಸ್ ಐ ನಂಬರ್ ಇದ್ದರೆ ಅದು, ಪ್ಯಾನ್ ನಂಬರು ಕಂಪಲ್ಸರಿ ಅಂತ ಹೇಳಿದರೆ, ಪ್ಯಾನ್ ನಂಬರ್ ಇಲ್ಲಾಂದರೆ ಪ್ಯಾನ್ ನಂಬರ್ ಮಾಡಿಸ್ಕೊಳ್ಳಿ, ಮುಂದೆ ಬರ್ತಕ್ಕಂಥ ಎಲ್ಲ ಜಾಬ್ಗೂ ತಾವು ಪ್ಯಾನ್ ನಂಬರ್ ಕೊಡಬೇಕಾಗುತ್ತೆ. ಮತ್ತು ಕ್ಯಾಟಗರಿ, ಮತ್ತು ಮ್ಯಾರಿಟಲ್ ಸ್ಟೇಟಸ್ಸು, ಮ್ಯಾರಿಡಾ ಅನ್ ಮ್ಯಾರಿಡಾ ಅಂತ ಹೇಳ್ಬಿಟ್ಟು, ಪರ್ಮಿಟ್ ಅಡ್ರೆಸ್ಸು, ಮತ್ತು ಕರೆಸ್ಪಾಂಡೆನ್ಸನ್ನು ತಾವಿಲ್ಲಿ ಕೊಡಬೇಕಾಗುತ್ತೆ. ಇನ್ನು ಇಮೇಲು, ಫೋನ್ ನಂಬರ್ ಅಂತೂ ಕಡ್ಡಾಯ ಇವಾಗ, ಯಾಕಂದರೆ ಎಲ್ಲ ಇನ್ಫಾರ್ಮೇಷನ್ನು ಡಿಜಿಟಲ್ ಕೊಡ್ತಾರೆ. ಮತ್ತು ನಿಮ್ಮ ಕ್ವಾಲಿಫಿಕೇಷನ್ ಸಂಬಂಧಪಟ್ಟಂಥ ಇನ್ಫಾರ್ಮೇಷನ್ ಇರುತ್ತೆ, ಹಾಗೆ ವರ್ಕ್ ಎಕ್ಸ್ಪೀರಿಯನ್ಸ್ ಸಂಬಂಧಪಟ್ಟಂಥ ಇನ್ಫಾರ್ಮೇಷನ್ ಇರುತ್ತೆ. ಅದಾದಮೇಲೆ ರೆಫರೆನ್ಸ್, ಅಂದರೆ ಯಾರಾದರೂ ಲೆಕ್ಚರು ಇಲ್ಲಾಂದರೆ ನೀವೆಲ್ಲಿ ಜಾಬ್ ಮಾಡ್ತಿರ್ತಾರೆ ಅವ್ರ ಒಂದು ರೆಫರೆನ್ಸ್ ಮೇಲೆ, ಅಥವಾ ಯಾರಾದ್ರು ಗೌರ್ಮೆಂಟ್ ಸೆಕ್ಟರ್ಲಿದೆ ಅವ್ರ ರೆಫರೆನ್ಸ್ ಮೇಲೆ ತಾವು ಈ ಒಂದು ಜಾಬನ್ನು ಇಲ್ಲಿ ಅಪ್ಲೈ ಮಾಡ್ಬೋದು. ಹಾಗೆ ಮಾಡೋದ್ರಿಂದ ಬ್ಯಾಕ್ಗ್ರೌಂಡ್ ವೆರಿಫಿಕೇಷನ್ ತುಂಬ ಈಸಿ ಆಗುತ್ತೆ, ಒಂದು ನಂಬಿಕೆ ಮೇಲೆ ನಿಮ್ಮನ್ನು ತೊಗೊತಾರೆ. ಮತ್ತು ಯಾವುದೆಲ್ಲ ಲ್ಯಾಂಗ್ವೇಜ್ಗಳನ್ನ ನೀವು ಮಾತಾಡ್ತೀರಾ, ಬರೀತೀರಾ, ಹಾಗೆ ಓದ್ತೀರಾ ಅನ್ನೋದನ್ನು ಇಲ್ಲಿ ಕೇಳಿದ್ದಾರೆ. ಮತ್ತು ಯಾವ ರೀತಿಯಿಂದ ಡಾಕ್ಯುಮೆಂಟ್ಸ್ಗಳನ್ನ ಇಲ್ಲಿ ತಾವು ಅಟ್ಯಾಚ್ ಮಾಡ್ಬೋದು ಅಂತಂದರೆ, ತಮ್ಮ ಒಂದು ಎಜುಕೇಷನ್ ಅಥವಾ ಪ್ರೊಫೆಷನಲ್ ಸರ್ಟಿಫಿಕೇಟು, 10th ಸರ್ಟಿಫಿಕೇಟು, ಬರ್ತ್ ಸರ್ಟಿಫಿಕೇಟು, 10th ಇಲ್ಲಾಂದರೆ ಬರ್ತ್ ಸರ್ಟಿಫಿಕೇಟು, ಕ್ಯಾಸ್ಟ್ ಸರ್ಟಿಫಿಕೇಟು ಇಫ್ ಎನಿ ಅಂತ ಕೇಳಿದರೆ, ಇದ್ದರೆ ವರ್ಕ್ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ಅಂತ ಪ್ಯಾನ್ ಕಾರ್ಡು, ಆಧಾರ್ ಕಾರ್ಡು, ಮತ್ತು ಕಾಪಿ ಆಫ್ ಇ ಎಸ್ ಐ, ಇ ಪಿ ಎಫ್ ಇದ್ದರೆ ತಾವು ಇಲ್ಲೇ ಇದ್ರ ಜೊತೆಗೆ ಅಟ್ಯಾಚ್ ಮಾಡಿಬಿಟ್ಟು ಅದನ್ನು ಕಳಿಸ್ಬೇಕು. ಕಳಿಸೋದಲ್ಲಿ ಕಳಿಸೋದಂತಂದರೆ ಇಲ್ಲಿದೆ ನೋಡಿ, ಇದನ್ನು ತಾವು ವಯಾ ಕೊರಿಯರ್ ಅಥವಾ ಸ್ಪೀಡ್ ಪೋಸ್ಟ್ ಮೂಲಕ ಬೋದು. ಯಾವುದಕ್ಕಪ್ಪ ಅಂದರೆ, ಬಿ ಸಿ ಐ ಎಲ್ ಕಾರ್ಪೊರೇಟ್ ಆಫೀಸ್, ಬಿ ಐ ಸಿ ಐ ಎಲ್ ಭವನ್, ಸಿ ನಂಬರ್ 56A/7 62 201301, ಫೋನ್ ನಂಬರ್ ಇಲ್ಲಿದೆ, ನೀವು ತಾವು ಕೇಳ್ಬೋದು ಈ ಒಂದು ಫೋನ್ ನಂಬರನ್ನು ಫೋನ್ ಮಾಡಿಬಿಟ್ಟು ಯಾವ ರೀತಿಯಾಗಿ ಮಾಡೋದಂತ. ಫೋನ್ ನಂಬರ್ ಬಂದು 01204177850. ಓಕೆ, ಇದೇನು ನೀವು ಡಾಕ್ಯುಮೆಂಟ್ಸ್ ಅಟ್ಯಾಚ್ ಮಾಡ್ತಿರ್ತಾರಲ್ಲ, ಇದೆಲ್ಲ ಸೆಲ್ಫ್ ಅಟೆಸ್ಟೆಡ್ ಆಗಿರಬೇಕು ಅಂತ ಇಲ್ಲಿ ಹೇಳಿದ್ದಾರೆ. ಮತ್ತು ಈ ಒಂದು ರಿಜಿಸ್ಟ್ರೇಷನ್ ಫೀ ಬಂದುಬಿಟ್ಟು ಇದೊಂದು ನಾನ್ ರಿಫಂಡೇಬಲ್ ಆಗಿದೆ. ಇದನ್ನು ತಾವು ಡಿಮ್ಯಾಂಡ್ ಡ್ರಾಫ್ಟ್ ಮೂಲಕ ಇವರಿಗೆ ಕಳಿಸ್ಬೇಕಾಗುತ್ತೆ. ಆ ಡಿಮ್ಯಾಂಡ್ ಡ್ರಾಫ್ಟಲ್ಲಿ ಬ್ರಾಡ್ಕಾಸ್ಟ್ ಇಂಜಿನಿಯರಿಂಗ್ ಕನ್ಸಲ್ಟೆನ್ಸ್ ಇಂಡಿಯಾ ಲಿಮಿಟೆಡ್ ಅಂತ ಹೇಳ್ಬಿಟ್ಟು ಪೇಬಲ್ ಅಟ್ ಡೆಲ್ಲಿ ಅಂತ ಇಲ್ಲಿ ಹಾಕಬೇಕಾಗುತ್ತೆ. ಇದರಲ್ಲಿ ನೋಡಿ, ಫೀಸ್ ಬಂದುಬಿಟ್ಟು ಜನರಲ್ ಹಾಗೂ ಒ ಬಿ ಸಿ ಅವರಿಗೆ 500 ರೂಪಾಯಿ ಇರುತ್ತೆ, ಎಸ್ ಸಿ ಎಸ್ ಟಿ ಪಿ ಎಚ್ ಅವರಿಗೆ 850 ರೂಪಾಯಿ ಇರುತ್ತೆ. ಇನ್ನು ಲಾಸ್ಟ್ ಡೇಟ್ ಆಫ್ ಸಬ್ಮಿಷನ್ ಆಫ್ ದಿಸ್ ಅಪ್ಲಿಕೇಶನ್ ಫಾರ್ಮ್ ಇಸ್ ಆನ್ 10th ಆಗಸ್ಟ್ 2020.
ಇದಿಷ್ಟು ಬಂದ್ಬಿಟ್ಟು ಬಿ ಸಿ ಐ ಅಲ್ಲಿ ಕಾಂಟ್ರಾಕ್ಚುಯಲ್ ಬೇಸ್ ಮೇಲೆ ಒಂದೇನೋ ನೇಮಕ ಮಾಡ್ತಿದಾರಲ್ಲ ಅದರ ಮಾಹಿತಿ. ನಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಬೇರೆ ಜೊತೆಗೆ ಶೇರ್ ಮಾಡ್ಕೊಳ್ಳಿ.